ಎಲೆಕ್ಟ್ರಾನಿಕ್ ಚಾನಲ್ಗಳಲ್ಲಿ ಜೆಡಿಎಸ್ಗೆ ಶಾಕು, ಜೆಡಿಎಸ್ಗೆ ಶಾಕು, ಅದೆಲ್ಲೋ ಕಾಂಗ್ರೆಸ್ನವರು ಅದಿಂದ ಲೀಡರ್ಗಳನ್ನೆಲ್ಲ ಸೆಳೆಯಲಿಕ್ಕೆ ಅವರದೇ ಆದಂತಹ ಒಂದು ತಂತ್ರಗಳು ಲೀಡರ್ಗಳ ನಾಯಕರನ್ನು ತರಲಿಕ್ಕೆ ಸ್ಟ್ರಾಟಜಿಗಳು ಮಾಡಿದ್ದಾರೆ ಅಂತ ಹೇಳಿ ಅದನ್ನ ನೋಡ್ತಿದ್ದೀವಿ. ಜೆಡಿಎಸ್ಗೆ ಶಾಕು ಅಂತ ಹೇಳಿ ನಮ್ಗೆ ಯಾವ ಶಾಕು ಇಲ್ಲ. ನಾವು ಕರೆಂಟ್ ಅರಿಯಕ್ಕೆ ಬಿಟ್ಟಿಲ್ಲ, ಸ್ಥಳೀಯವಾಗಿ ಬೆಂಬಲ್ ಕಾಂತರಾಜ್ ಅವರು ಕಾಂಗ್ರೆಸ್ ಸೇರ್ತಾರೆ. ಬೆಂಬಲ್ ಕಾಂತರಾಜ್ ಸರ್ ಸರ್ ನಿಮ್ಗೆ ಗೊತ್ತು, ನಿಮ್ ಪಾರ್ಟಿ ಅವರಲ್ವಾ ಸರ್ ಜೆಡಿ ಹೌದಾ? ಕಾರ್ಯಕರ್ತರೇ ಕುಂದ್ಲ ಆಗಿದೆ. ಕಾರ್ಯಕರ್ತರಿಗೆ ಹೇಳತಕ್ಕಂಥದ್ದು ಅಂತ ವ್ಯಕ್ತಿಗಳು ಏನಾದ್ರೂ ಜನತಾಗಳ ಹೇಳ್ಕೊಂಬಂದ್ರೆ ಪತ್ರಿಕೆ ಯಾರು ಸೇರಿಸ್ಬೇಡಿ. ತುರುವೇಕೆರೆ ಕ್ಷೇತ್ರ ಜನತಾಗಳನ್ನ ಭದ್ರ ಕೊಡ್ತಾರೆ. ಈ ಪಕ್ಷ ಉಳಿಸಿ ಬೆಳೆಸಿರ್ತಕ್ಕಂಥವ್ರು ತುರುವೇಕೆರೆಯ ಸಾವಿರಾರು ಕಾರ್ಯಕರ್ತರು, ರೈತ ಬಂಧುಗಳು ಈ ಪಕ್ಷ ಉಳಿಸಿದ್ದೇನೆ. ಅಂತ ವ್ಯಕ್ತಿಗಳಿಗೆ ಯಾವುದೇ ಕಾರಣಕ್ಕೂ ನೀವು ಪ್ರೋತ್ಸಾಹ ಕೊಡಬೇಡಿ. ಅಂತ ವ್ಯಕ್ತಿಗಳು ಇವತ್ತು ಪಕ್ಷವನ್ನ ಪಕ್ಷದಿಂದ ಎಲ್ಲಾ ರೀತಿ ಪಡೆದು, ಪಕ್ಷದ ಎಲ್ಲ ಸ್ಥಾನಮಾನಗಳನ್ನ ಪಡೆದು ಪಕ್ಷ ನಿರ್ನಾಮ ಮಾಡಿ ಬಂದಿರತಕ್ಕಂಥ ವ್ಯಕ್ತಿಗಳು, ಅಂತ ವ್ಯಕ್ತಿಗಳನ್ನ ದಯವಿಟ್ಟು ತಾವು ಯಾವುದೇ ಕಾರಣಕ್ಕೂ ಎನ್ಕರೇಜ್ ಮಾಡಬೇಡಿ. ಇವ್ರು ಯಾರು ರೈತರ ಪರವಾಗಿರ್ತಕ್ಕಂಥವ್ರಲ್ಲ. ರೈತರ ಪರವಾಗಿರತಕ್ಕಂಥ ಜೆಡಿಎಸ್ ಪಕ್ಷದ ಬಗ್ಗೆ ಅಪಪ್ರಚಾರ ಮಾಡತಕ್ಕಂಥವ್ರು ಯಾರೇ ಇರಲಿ, ಶಾಸಕರೇ ಇರಲಿ, ವಿಧಾನ ಪರಿಷತ್ತಿನ ಸದಸ್ಯರೇ ಇರಲಿ, ಅವರನ್ನ ಇವತ್ತು ತಿರಸ್ಕಾರ ಮಾಡತಕ್ಕಂತ ಒಂದು ತೀರ್ಮಾನ ಮಾಡಿ ನಿಮ್ಮ ಮುಂದಿನ ಭವಿಷ್ಯಕ್ಕೆ ಜನತಾದಳವನ್ನು ಉಳಿಸ್ತಕ್ಕಂಥ ಕೆಲಸವನ್ನ ನೀವೆಲ್ಲ ಮಾಡಬೇಕು ಅಂತ ಹೇಳಿ ತುರುವೇಕೆರೆ ಕ್ಷೇತ್ರದ ಜನತೆಗೆ ಅಷ್ಟೇ ಅಲ್ಲ ತುಮಕೂರು ಜನತೆಗೂ ಮನವಿ ಮಾಡ್ತಾರೆ. ನೀರಿನ ಹೆಸರಿನಲ್ಲಿ ದೇವೇಗೌಡರು ಕುಟುಂಬದ ಬಗ್ಗೆ ಒಂದು ಕೆಟ್ಟ ಅಪಪ್ರಚಾರ ಏನ್ ಮಾಡಿದ್ರಿ, ಈಗೇನ್ ನಡೀತಾ ಇರ್ತಕ್ಕಂಥದ್ದು ನೋಡ್ತಾ ಇದ್ದೇವೆ. ಇವತ್ತು ದೇವೇಗೌಡರು ಇಲ್ಲದೆ ಹೋಗಿದ್ರೆ ಇವತ್ತು ಕಾವೇರಿ ಉಳಿಸ್ಲಿಕ್ಕೆ ಇವ್ರು ಯಾಕೆ ಸಾಧ್ಯ ಇತ್ತು? ಅದರಿಂದ ಇಂತ ಅಪಪ್ರಚಾರಗಳಿಗೆ ಯಾರು ಬಲಿಯಾಗಬೇಡಿ ಅಂತಕ್ಕಂಥ ಮತ್ತೆ. ಸರ್ ಜಿಲ್ಲೆಯಲ್ಲಿ ಕೆಲವರು ಜೆಡಿಎಸ್ ಲೀಡರ್ಗಳು ಹೋಗ್ತಾರಂತೆ, ಹೋಗೋರಿಗೆ ನಾನು ಹೇಳದಲ್ಲ, ಹೋಗೋರಿಗೆ ಸಾಕ್ಷಾತ್ಕಾರ ಸಿನಿಮಾದಲ್ಲಿ ಒಂದು ಇದಿದೆ, ಸಿನಿಮಾದಲ್ಲಿ ಒಂದು ಸೀನ್ ಬಾಗಿಲು ತೆಗೆದಿದೆ, ಬರೋರು ಬರಬಹುದು, ಹೋಗೋರು ಹೋಗಬಹುದು. ನಿಮಗೆ ಮಾಹಿತಿ ಇದೆ ಸರ್? ನನ್ನ ಕಾರ್ಯಕರ್ತರು ಈ ಪಕ್ಷ ಬೆಳೆಸಿರೋರು, ನಾನು ರಾಜಕೀಯಕ್ಕೆ ಬರೋಕ್ಕಿಂತ ಮುಂಚೆ ಈ ಪಕ್ಷ ಬೆಳೆಸಿರ್ತಕ್ಕಂತ ಲಕ್ಷಾಂತರ ಜೋಡಣೆಯಂತ ಬರಿದ್ದಾರೆ ಜನರು, ಅವರು ಈ ಪಕ್ಷ ಉಳಿಸ್ಕೊತಾರೆ. ಈ ಲೀಡರ್ಗಳಿಂದ ಏನು ಉಳಿಯೋದಿಲ್ಲ. ಬನ್ನಿ. ಥ್ಯಾಂಕ್ ಯು ಸರ್.